ನಮಸ್ಕಾರ ವೀಕ್ಷಕರೇ, ಅಕ್ಷಯ ಅಡುಗೆಗೆ ಸ್ವಾಗತ. ನಾನು ಇವತ್ತು ಮಾಡುತ್ತಿರುವುದು ಮನೆ ಮದ್ದು. ನಾನೊಂದು ವೀಳ್ಯದೆಲೆ ತಗೊಂಡಿದ್ದೇನೆ. ಇದನ್ನು ತೊಳೆದು ಎರಡು ಸೈಡು ಒಳ್ಳೆ ಒರೆಸಿಟ್ಟಿದ್ದೇನೆ. ಅರ್ಧ ಸ್ಪೂನ್ ಜೇನು, ಒಂದು ಕಲ್ಲುಪ್ಪು ತಗೊಂಡಿದ್ದೇನೆ, 3 ಕರಿಮೆಣಸು. ಇದನ್ನು ವೀಳ್ಯದೆಲೆ ಕರಿಮೆಣಸಿಟ್ಟು ಜೇನು ಕಲ್ಲುಪ್ಪು, ಇದನ್ನು ಜೇನು ಕಲ್ಲುಪ್ಪು ಮತ್ತು ಕರಿಮೆಣಸು ಹಾಕಿಟ್ಟಿದ್ದೇನೆ. ಇದನ್ನು ದೊಡ್ಡವರಿಗೆ ಮದ್ದು, ಇದು ಸಣ್ಣ ಮಕ್ಕಳಿಗೆಲ್ಲ ಇದು ಕಫ ಮತ್ತು ಕೆಮ್ಮಿಗೆಲ್ಲ ಒಳ್ಳೆಯದು. ಇದನ್ನು ಬಾಯಲ್ಲಿ ಹಾಕಿ ಜಗಿಬೇಕು. ಇದು ಕೆಮ್ಮಿಗೆ ಮತ್ತು ಎದೆಯಲ್ಲಿರುವ ಕಫ, ಗಂಟಲಲ್ಲಿರುವ ಕಫಕ್ಕೆಲ್ಲ ಮನೆ ಮದ್ದಾಗಿ ಉಪಯೋಗಿಸಬಹುದು. ಧನ್ಯವಾದಗಳು.